ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಮನೆಮದ್ದು ಹೇಳ್ಕೊಡ್ತೀನಿ. ಅದು ತುಂಬ ಈಗಿನ ಕಾಲದಲ್ಲಿ ತುಂಬ ಸಾಮಾನ್ಯವಾಗಿ ಕೆಮ್ಮು, ನೆಗಡಿ, ಸುಸ್ತೆಲ್ಲ ಆಗುತ್ತೆ ಎಲ್ರಿಗೂ. ಅದಕ್ಕೆ ನಾನು ನಿಮಗೊಂದು ಬಹಳ ಸಿಂಪಲ್ ಹಾಗೂ ಪರಿಣಾಮಕಾರಿಯಾದ ಒಂದು ಮನೆಮದ್ದು ಹೇಳ್ಕೊಡ್ತಿದ್ದೀನಿ. ಈಗ ಬೇಕಾಗಿರೋ ಸಾಮಗ್ರಿಗಳು ನೋಡೋಣ. ಈಗ ನಿಮ್ಮ ಅಂಗಳದಲ್ಲಿ ಬೆಳೆದಿರೋ ತುಳಸಿ ಯಾವುದಾದ್ರೂ ಆಗಿರ್ಬೋದು, ಹಸಿ ಶುಂಠಿ ಮತ್ತು ಮೆಣಸು ಹಾಗೂ ಜೇನುತುಪ್ಪ, ಇವು 4 ವಸ್ತುಗಳಿಂದ ತುಂಬ ಪರಿಣಾಮಕಾರಿಯಾದ ಒಂದು ಮನೆಮದ್ದನ್ನು ನಾವು ಮಾಡಬಹುದು. ಈಗ ಮಾಡುವ ವಿಧಾನ ನೋಡೋಣ ಬನ್ನಿ. ಅದು ಒಂದು ಚಿಕ್ಕ ಕುಟ್ಟಾಣಿ ಇದ್ದರೆ ಮನೆಯಲ್ಲಿ, ಅದಕ್ಕೆ ಈ ಥರ ಚೆನ್ನಾಗಿ ತೊಳೆದಿರೋ ಹಸಿ ಶುಂಠಿ ಹಾಕಿ, ಮೆಣಸು ಹಾಕಿ, ಒಂದು 3-4 ಕಾಳಾದರೆ ಸಾಕಾಗುತ್ತೆ. ಹಾಗೆ ತುಳಸಿ, ಇದೆಲ್ಲ ಹಾಕಿ ಈ ಚಿಕ್ಕ ಕುಟ್ಟಾಣಿಯಲ್ಲಿ ಕುಟ್ಕೋಬೇಕು. ಈಗ ಈ ರಸ ತೆಗೆದಿದ್ದೀನಿ. ಜೊತೆಗೆ ಒಂದು ಸ್ಪೂನ್ ಜೇನುತುಪ್ಪ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಕಲಸಿ ಇದನ್ನು 1 ಸ್ಪೂನ್ ಅಥವಾ 2 ಸ್ಪೂನ್, ತುಂಬ ನೆಗಡಿ ಇದ್ದರೆ 2 ಸ್ಪೂನ್ ತೊಗೋಬೋದು. 1 ಸ್ಪೂನ್ ಅಷ್ಟು ಸಿರಪ್ ಥರ ತೊಗೊಳ್ಳಿ. ತುಂಬ ಪರಿಣಾಮಕಾರಿಯಾದ ಒಂದು ಮನೆಮದ್ದು, ಚಳಿಗಾಲದಲ್ಲಿ ತುಂಬ ಒಳ್ಳೆಯದು. ಟ್ರೈ ಮಾಡಿ ನೋಡಿ. ಥ್ಯಾಂಕ್ ಯು.